ಕೊರೋನಾ ಸಂಕಷ್ಟದ ನಡುವೆ ಮತ್ತೆ ಎದುರಾಯಿತು ಸ್ಕೂಲ್ ಫೀ ಸಂಕಷ್ಟ ಪರೀಕ್ಷೆ ಮುಗಿಯುವ ಮುನ್ನವೇ ಶುರುವಾಗಿದೆ ಸ್ಕೂಲ್ ಫೀ ಫೈಟ್ ಶುಲ್ಕದ ವಿಚಾರದಲ್ಲಿ ಒಗ್ಗಟ್ಟು ಕಳೆದುಕೊಂಡ ಖಾಸಗಿ ಶಾಲೆಯ ಒಕ್ಕೂಟಗಳು ಕೊರೋನಾ ಸಂಕಷ್ಟದ ನಡುವೆನೇ ಈಗ ಮತ್ತೆ ಎದುರಾಗಿದೆ ಸ್ಕೂಲ್ ಫೀ ಸಂಕಷ್ಟ ಪರೀಕ್ಷೆ ಮುಗಿಯುವ ಮುನ್ನವೇ ಶುರುವಾಗಿದೆ ಸ್ಕೂಲ್ ಫೀ ಫೈಟ್ ಶುಲ್ಕದ ವಿಚಾರದಲ್ಲಿ ಒಗ್ಗಟ್ಟು ಕಳೆದುಕೊಂಡ ಖಾಸಗಿ ಶಾಲಾ ಒಕ್ಕೂಟಗಳು ಆಗಲೇ ಶುರುವಾಗಿದೆ 2021 ಹಾಗೂ 22ನೇ ಸಾಲಿನ ಶಾಲಾ ಶುಲ್ಕದ ಜಟಾಪಟಿ ಇನ್ನು ಎಕ್ಸಾಮ್ ಮುಗಿದಿಲ್ಲ ಅಂತದರಲ್ಲಿ ಈಗ ಸ್ಕೂಲ್ ಫೀ ಸಂಕಷ್ಟ ಮತ್ತೆ ಎದುರಾಗಿದೆ ಶುಲ್ಕದ ವಿಚಾರದಲ್ಲಿ ಒಗ್ಗಟ್ಟನ್ನ ಕಳೆದುಕೊಂಡಿರುವಂತ ಖಾಸಗಿ ಶಾಲಾ ಒಕ್ಕೂಟಗಳು 2021 ಮತ್ತು 22ನೇ ಸಾಲಿನ ಶಾಲಾ ಶುಲ್ಕದ ಜಟಾಪಟಿ ಆರಂಭಗೊಂಡಿದೆ ಪೋಷಕರ ಸಂಕಷ್ಟ ಅರಿತು ಫೀ ಕಡಿತಕ್ಕೆ ಮುಂದಾದಂತ ರೂಪಸ ಒಕ್ಕೂಟ ಆದರೆ ಬಿಲ್ಕುಲ್ ಶುಲ್ಕ ಕಡಿಮೆ ಮಾಡಲ್ಲ ಅಂತ ಇದೆ ಸಿಬಿಎಸ್ಇ ಐಸಿಎಸ್ಇ ಒಕ್ಕೂಟ ಲಾಕ್ ಡೌನ್ ಮುಂದುವರಿಕೆಯಿಂದ ಪೋಷಕರಿಗೆ ಕಷ್ಟವಾಗಿದೆ ಅಂತ ರೂಪಸ ಹೇಳ್ತಾ ಇದೆ ಈ ವರ್ಷವೂ ಕೊರೋನಾ ಅಬ್ಬರದಿಂದ ಪೋಷಕರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ ಪೋಷಕರ ಕಷ್ಟ ಅರಿತು ಶೇಕಡಾ 25ರಷ್ಟು ಶುಲ್ಕ ಕಡಿತಕ್ಕೆ ನಿರ್ಧರಿಸಿದ್ದೇವೆ ಅಂತ ರೂಪಸ ಅಧ್ಯಕ್ಷರು ಹೇಳ್ತಾರೆ ಕಳೆದ ವರ್ಷ ಪೂರ್ತಿ ಫೀ ಕಟ್ಟಿದವರಿಗೆ ಈ ವರ್ಷ ಶೇಕಡಾ 30ರಷ್ಟು ಕಡಿತ ಹೆಚ್ಚಿನ ಶುಲ್ಕ ಪಡಿತಾ ಇರುವ ಶಾಲೆಗಳಿಗೆ ಒಕ್ಕೂಟ ಸ್ಪಷ್ಟ ನಿರ್ದೇಶನವನ್ನ ನೀಡಿದೆ ಶುಲ್ಕ ವಿನಾಯಿತಿಗೆ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ರೂಪಸ ಒಕ್ಕೂಟ ಮನವಿ ಕೂಡ ಮಾಡ್ಕೊಂಡಿದೆ ಮೂರು ದಿನಗಳ ಹಿಂದೆ ನಡೆದಂತ ಖಾಸಗಿ ಶಾಲೆಗಳ ಒಕ್ಕೂಟದ ಸಭೆಯಲ್ಲಿ ಈ ನಿರ್ಣಯ ಆದರೆ ರೂಪಸ ತೀರ್ಮಾನಕ್ಕೆ ಸುತಾರಾಂ ಒಪ್ತಾ ಇಲ್ಲ ಸಿಬಿಎಸ್ಇ ಐಸಿಎಸ್ಇ ಒಕ್ಕೂಟ ಶುಲ್ಕ ಕಡಿತಕ್ಕೆ ಸಿಬಿಎಸ್ಇ ಐಸಿಎಸ್ಇ ಒಕ್ಕೂಟದ ಅಧ್ಯಕ್ಷ ಎಲ್ ಆರ್ ಶಿವರಾಮೇಗೌಡ ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದಾರೆ ಯಾವುದೇ ಕಾರಣಕ್ಕೂ ಶೇಕಡಾ 25ರಷ್ಟು ಶುಲ್ಕ ಕಡಿತಕ್ಕೆ ನಾವು ಒಪ್ಪುವುದಿಲ್ಲ ಕೋರ್ಟ್ನಲ್ಲಿ ಇನ್ನೂ ಕೂಡ ಶುಲ್ಕದ ವಿಚಾರಣೆ ಬಾಕಿ ಇದೆ ಸ್ಪಷ್ಟ ತೀರ್ಮಾನ ಬಂದಿಲ್ಲ ಕಷ್ಟ ಇದ್ದ ಪೋಷಕರು ನಮ್ಮ ಬಳಿ ವೈಯಕ್ತಿಕವಾಗಿ ಬಂದು ಹೇಳಿಕೊಳ್ಳಿ ಕಷ್ಟದಲ್ಲಿರುವವರಿಗೆ ನಾವು ಕೂಡ ಸಹಾಯ ಮಾಡುತ್ತೇವೆ ಎಲ್ಲರಿಗೂ ಶುಲ್ಕ ಕಡಿತ ಮಾಡೋದು ಅಸಾಧ್ಯ ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದ್ದೇವೆ ನಮ್ಮ ಕಷ್ಟ ಕೇಳೋರು ಯಾರು ಶಾಲೆ ಹಾಗೂ ಪೋಷಕರು ತಂದೆ ಮಕ್ಕಳ ಸಮಾನ ಅಂತಲೂ ಕೂಡ ಶಿವರಾಮೇಗೌಡ ಹೇಳ್ತಾ ಇದ್ದಾರೆ ಹಾಗಾದರೆ ರೂಪಸ ಅಧ್ಯಕ್ಷ ಲೋಕೇಶ್ ಅವರು ಹಾಗೆ ಶಿವರಾಮೇಗೌಡ ಅವರು ಏನು ಹೇಳ್ತಾರೆ ಇಬ್ಬರ ಮಾತನ್ನ ಕೇಳಿ ಈ ವರ್ಷದ ಫೀಸಿನ ವಿಚಾರವಾಗಿ ಎಲ್ಲಾ ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಅವರಿಗೂ ನಾವು ಒಂದು ಕರೆಯನ್ನು ಕೊಡಬೇಕಾಗುತ್ತೆ ಪ್ಯಾಂಡಮಿಕ್ ಇರೋದ್ರಿಂದ ಎಲ್ಲರೂ ಸಂಕಷ್ಟದಲ್ಲಿರೋದ್ರಿಂದ ಪೋಷಕರು ಈ ವರ್ಷ ಯಾವುದೇ ಕಾರಣದಿಂದ ಫೀಸಸ್ ಅನ್ನು ಇನ್ಕ್ರೀಸ್ ಅನ್ನು ಮಾಡೋದು ಬೇಡ ಎರಡು ವರ್ಷದ ಹಿಂದೆ ಏನು ಫೀಸಸ್ ಇತ್ತು ಅದೇ ಫೀಸಸ್ ಅನ್ನು ಈ ವರ್ಷನೂ ತಗೋಬೇಕು ಆಮೇಲೆ ಫೀಸ್ಗೆ ಅಂತ ಹೆಚ್ಚು ಪೋಷಕರನ್ನು ಒತ್ತಡ ಹಾಕೋದು ಬೇಡ ಅವರ ಆರ್ಥಿಕ ಪರಿಸ್ಥಿತಿಯ ಹಿನ್ನೆಲೆಯನ್ನು ನೋಡಿಕೊಂಡು ನಾವು ಫೀಸಸ್ಸನ್ನು ಈಸ್ಕೊಳ್ಳುವಂತಹ ನಿರ್ಧಾರ ಆಗಬೇಕು ಆನಂತರ ಸರ್ಕಾರ ಏನಾದರೂ ನಿರ್ಧಾರ ಮಾಡಿದರೆ ಅದರ ಬಗ್ಗೆ ನಾವು ಅವತ್ತು ಚರ್ಚೆಯನ್ನು ಮಾಡೋಣ ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ ಇದು ಫೀಸಿನ ವಿಚಾರ ಮತ್ತು ಕಳೆದ ವರ್ಷದ ಫೀಸಿನ ವಿಚಾರಕ್ಕೆ ಬಂದಾಗ ಕಳೆದ ವರ್ಷದ ಫೀಸಸ್ಸನ್ನು ಸಾಕಷ್ಟು ವಿದ್ಯಾರ್ಥಿಗಳು ಕಟ್ಟಿಲ್ಲ ಅನ್ನೋ ವಿಷಯ ಚರ್ಚೆಗೆ ಬಂದಾಗ ಸೊ ಕಳೆದ ವರ್ಷದ ಫೀಸಸ್ಸು 70% ಫೀಸಸ್ಸನ್ನು ಮಾತ್ರ ತಗೋಬೇಕು ಅಂತ ಸರ್ಕಾರ ಈಗಾಗಲೇ ಆದೇಶ ನೀಡಿದೆ ಆದೇಶದ ವಿರುದ್ಧ ಕೆಲವು ಶಾಲೆಗಳು ಕೋರ್ಟ್ಗೆ ಹೋಗಿದ್ರೂ ಕೂಡ ನಾವು ರೂಪಸ ಅದನ್ನು ಸ್ವಾಗತ ಮಾಡಿದ್ದೀವಿ ಸೊ ಅದು ಸರ್ಕಾರದ ಆದೇಶ ಆಗಿರೋದ್ರಿಂದ ಅಷ್ಟು ಫೀಸಸ್ಸನ್ನು ಪೋಷಕರು ಕಟ್ತಾರೆ ಅದರಲ್ಲಿ ಏನು ಯಾವುದೇ ಇದಿಲ್ಲ ಅನುಮಾನಗಳು ಬೇಡ ಅದು ಸ್ವಲ್ಪ ನಿಧಾನಕ್ಕಾದರೂ ಕಟ್ತಾರೆ ನಾವು ಆ ವಿಚಾರವಾಗಿ ಒಂದು ಸ್ವಲ್ಪ ಮುಕ್ತ ಮನಸ್ಸಿನಿಂದ ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಪೋಷಕರ ಪರವಾದಂತಹ ನಿಲುವುಗಳನ್ನು ತಾವು ತಗೊಳ್ಳೋಣ ಅನ್ನೋ ವಿಷಯ ಚರ್ಚೆ ಬಂತು ಸಹಿತ ನೀವು ಕೇಳಬೇಕು ಇವತ್ತು ನಾವು ಕಳೆದ ಸಾರಿ ಫೀಸ್ ವಿಚಾರದಲ್ಲಿ ತಾವು ತೀರ್ಮಾನ ಕೊಟ್ಟ ಮೇಲೆ ನಮ್ಮವರೆಲ್ಲ ಹೈಕೋರ್ಟ್ಗೆ ಹೋಗಿದ್ರು ಹೈಕೋರ್ಟ್ನಲ್ಲಿ ಏನು ತೀರ್ಮಾನ ಕೊಟ್ಟಿದ್ದಾರೆ ಯಾರು ಪ್ಯಾಂಡಮಿಕ್ನಲ್ಲಿ ಕೆಲಸ ಕಳ್ಕೊಂಡಿದ್ದಾರೆ ಯಾರಿಗೆ ಸಂಬಳ ಬರ್ತಾ ಇಲ್ಲ ಜಿನೈನಿಟಿ ತೋರಿಸಿ ಈಗ ಉದಾಹರಣೆಗೆ 10,000 ಜನ ಪೇರೆಂಟ್ಸ್ ನಮ್ಮ ಸ್ಕೂಲ್ಗಳಲ್ಲಿ ಓದ್ತಾ ಇದ್ದಾರೆ 10,000 ಜನದಲ್ಲಿ 10,000 ಜನ ಬಂದು ಒಬ್ಬ 1.5 ಲಕ್ಷ ರೂಪಾಯಿ ಸಂಬಳ ತಗೊಳ್ತಕ್ಕಂಥವನು ಬಂದು ನನಗೂ ಬಿಡಿ ಅಂತ ಅಂದರೆ ಹೆಂಗಾಗುತ್ತೆ ಅಧಿಕೃತವಾಗಿ ನನಗೆ ನಷ್ಟ ಆಗಿದೆ ನನಗೆ ಕೆಲಸ ಹೋಗಿದೆ ನನಗೆ ಕೆಲಸ ನನಗೆ ಸಂಬಳದಿಂದ ಸಂಬಳ ಬರ್ತಾ ಇಲ್ಲ ಅಂತಕ್ಕಂಥವ್ರು ಯಾರಾದರೂ ಅದು ಅಧಿಕೃತ ಡಾಕ್ಯುಮೆಂಟ್ ಕೊಡಬೇಕು ಕೊಟ್ಟರೆ ನಾವೇನೆ ನಮ್ಮೆಲ್ಲ ಶಾಲೆಗಳು ನಾವು ಜವಾಬ್ದಾರಿ ತಗೋತೀವಿ
पर्सन टू पेरेंट टू पेरेंट ना हेल्प रेडी ओवराल ना 25% यहा कारण सहित नाद रेडी ना नम कते ना उड़द्रे नोड़को नमकू कमिटमेंट बैंकिंग साल कटो टेलीफोन बिल कटो टैक्स बस इन टैक्स इष्टेला वर्ष एर तिंगल बस निवल सरकार ब टैक्स निल्स के इंसूरेन्स बैड अंत याद सरकार रेडी नमन मात्रे हे आदिंद कारणकू सहित ना इवत पत्रिकेल बंद शुद्ध सुकाश इला ना यारू नम शाले ओदतक पेरेंट मकल पेरेंट तौंदे और तौंदी ना प्रामाणिकवा कई जोड़े नम धर्म मत नम प्रतिनिधि नंदीश नम जो नेर संपर्कदल नंदीश इन्नू कोरोना संकष्टदिंदले पारागिल्ल अंतदरल्ली मत्ते स्कूल फीन ओंदु काट शुरुवागिरुवंतदु रुप्स अध्यक्षरु ओंदु हेळ्तारे सीबीएसई अध्यक्षरु ओंदु हेळ्तारे सो अवरल्लिये ओग्गट्टिल्ल अन्नोदु गोत्तागता इदे अल्वा वीणा ಏನಂತಂದ್ರೆ ಮುಖ್ಯವಾಗಿ ಕಳೆದ 3-4 ದಿನಗಳ ಹಿಂದೆ ಶುಲ್ಕದ ವಿಚಾರವಾಗಿ ಅಂದ್ರೆ 2021 ಮತ್ತೆ 22ನೇ ಸಾಲಿನಲ್ಲಿ ಶೈಕ್ಷಣಿಕ ವಿಚಾರದವಾಗಿ ಕುರಿತು ಪ್ರಮುಖ ಸಂಘಟನೆಗಳು ಖಾಸಗಿ ಶಾಲಾ ಸಂಘಟನೆಗಳು ಏನಿದ್ದಾವೆ ಕುಸ್ಮಾ ಕ್ಯಾಂಪ್ಸ್ ರುಪ್ಸಾ ಸಿಬಿಎಸ್ಇ ಐಸಿಎಸ್ಇ ಒಕ್ಕೂಟಗಳ ಸದಸ್ಯರು ಪ್ರತಿನಿಧಿಗಳು ಒಂದು ಸಭೆಯನ್ನು ನಡೆಸಿದ್ರು ಆ ಸಭೆಯಲ್ಲಿ ಸುಮಾರು 30ರಿಂದ 40ಕ್ಕೂ ಹೆಚ್ಚು ಪ್ರತಿನಿಧಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು ಪ್ರಮುಖವಾಗಿ ಅದರಲ್ಲಿ ಚರ್ಚೆಗೆ ಬಂದಂತ ವಿಚಾರ ಈ ವರ್ಷದ ಶುಲ್ಕ ಜೊತೆಗೆ ಶೈಕ್ಷಣಿಕ ವರ್ಷದ ಈ ವರ್ಷದ ಶೈಕ್ಷಣಿಕ ವೇಳಾಪಟ್ಟಿಯನ್ನ ಪ್ರಕಟ ಮಾಡಬೇಕು ಜೊತೆಗೆ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಕುರಿತು ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ನಡೆಸ್ತಾ ಇತ್ತು ಇದರಲ್ಲಿ ಪ್ರಮುಖವಾಗಿ ಶುಲ್ಕದ ವಿಚಾರವಾಗಿ ಈ ವರ್ಷ ಚರ್ಚೆ ನಡೆಸ್ತಾ ಇತ್ತು ಯಾಕೆಂದ್ರೆ ಕಳೆದ ವರ್ಷ ಕೂಡ ಕೊರೋನಾ ಇತ್ತು ಜೊತೆಗೆ ಈ ವರ್ಷವೂ ಕೂಡ ಎರಡನೇ ಅಲೆ ಮುಂದುವರೆದು ಇರುವ ಕಾರಣದಿಂದಾಗಿ ಪೋಷಕರು ಕೂಡ ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ ಹೀಗಾಗಿ ಸ್ವಲ್ಪ ನಾವು ಈ ವರ್ಷದ ಶುಲ್ಕದ ವಿನಾಯಿತಿಯನ್ನು ಕೊಡೋಣ ಅನ್ನುವಂತದ್ದು ಕೆಲವೊಂದು ಪ್ರಮುಖ ಸಂಘಟನೆಗಳು ಈ ಒಂದು ನಿರ್ಧಾರಕ್ಕೆ ಬಂದು ಸಲಹೆಯನ್ನು ಕೊಡ್ತಾ ಇದ್ದಾರೆ ಇದರಲ್ಲಿ 20ರಿಂದ 25% ಅಷ್ಟು ಶುಲ್ಕವನ್ನು ನಾವು ಈ ಬಾರಿ ಕಡಿಮೆ ಮಾಡೋಣ ಅನ್ನುವಂತದ್ದು ಒಂದು ನಿರ್ಧಾರಕ್ಕೆ ಬಂದು ಎಲ್ಲ ಒಕ್ಕೂಟಗಳ ಪ್ರತಿನಿಧಿಗಳು ಕೂಡ ಈ ಒಂದು ಸಲಹೆಯನ್ನ ಕೊಡ್ತಾ ಇದ್ದಾರೆ ಪ್ರಮುಖವಾಗಿ ಸಂದೇಶ ಸರಿಯಾಗಿ ಸಂಪರ್ಕ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.